ದೇವರ ಇನ್ನೊಂದು ರೂಪನೇ ಅಮ್ಮ. ನಾವು ಮಲಗಿದ್ವೋ ಎದ್ವೋ ತಿಂದ್ವೋ ಬಿಟ್ವೋ ಅಂತ ಕೇಳೋದು ಅಮ್ಮ. ಅವಳಿಗೆ ಏನು ಬೇಕು ಬಿಟ್ಟು ನಮಗೇನು ಬೇಕು ಮಾಡೋದು ಅಮ್ಮ. ನಾವು ಎಷ್ಟೇ ಕೋಪದಲ್ಲಿ ಮಾತಾಡಿದ್ರು ಸ್ವಲ್ಪನೂ ಕೋಪ ಇಲ್ಲದೆ ಮಾತಾಡೋದು ಅಮ್ಮ. ಏನಾಗಬೇಕಂದ್ರೂ ಅಮ್ಮನೇ ಬೇಕು. ಅಮ್ಮ ಇರೋ ಮನೆಯಲ್ಲಿ ಹಸಿವಿರೋಲ್ಲ. ಆ ಅಮ್ಮನ್ನ ಮರಿಬೇಡಿ. ಇದು ನನ್ನ ಎಲ್ಲ ತಾಯಂದಿರಿಗೂ ಒಂದು ಚಿಕ್ಕ ಟ್ರಿಬ್ಯೂಟ್. ಗರ್ಭದಿ ನನ್ನಿರಿಸಿ ಊರಲಿ ನಡೆಯುತ್ತಿರೆ, ತೇರಲಿ ಕುಳಿತಂತೆ ಅಮ್ಮ. ಗುಮ್ಮ ಬಂತೆನಿಸಿ ಹೆದರಿ ನಿಂತಾಗ ನಿನ್ನ ಸೆರಗೆ ಕಾವಲು ಅಮ್ಮ. ತಂದಾನಿ ನಾನೇ ತಾನೆ ನನ್ನಾನೋ ತಾನೇ ನಾನೇನು, ನಂದಾನಿ ನಾನೇ ತಾನೆ ನನ್ನಾನೋ ತಾನೇ ನಾನೇನು. ಅಯ್ಯೋ ಅಮ್ಮ, ಅಣ್ಣ, ಯಾರಾದ್ರೂ ಊಟ ಹಾಕಿಮ್ಮ. ಅಯ್ಯೋ ಏನಾರು ಇದ್ರೆ ತಿನ್ನಕ್ ಕೊಡಿಪ್ಪ. ಅಯ್ಯೋ ಅಮ್ಮ. ಏಯ್ ಹೋಗೋ, ಎಲ್ಲೆಲ್ಲಿಂದ ಬಂದ್ಬಿಡ್ತೀರೇನೋ. ನಿಮ್ಮನ್ನ ನೋಡಿದ್ರೆ ಇರಿಟೇಷನ್ ಆಗುತ್ತೆ ಕಣ್ರೋ. ಸತ್ತೋಗ್ರೋ ಭೂಮಿ ಮೇಲೆ ಯಾಕ್ರೋ ಇರ್ತೀರಾ ನಿಮ್ಮಂತವ್ರೆಲ್ಲ. ಬ್ರಹ್ಮ ವಿಷ್ಣು ಶಿವಾಯತೆ ಹಾಲು ಕುಡಿದರೋ, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ. ಬಾಳಿಗೆ ಒಂದೇ ಮನೆ, ಬಾಳೆಗೆ ಒಂದೇ ಗೊನೆ, ಭೂಮಿಗೆ ದೈವ ಒಂದೇನೇ ತಾಯಿ. ದಾರಿಗೆ ಒಂದೇ ಕೊನೆ, ರಾಗಿಗೆ ಒಂದೇ ತೆನೆ, ಸೃಷ್ಟಿಸೋ ಜೀವ ಒಂದೇನೇ ತಾಯಿ. ಆಗಕ್ಕಿಲ್ವೋ? ಬೆನ್ನೋಯ್ತದೋ ನೋಡು ಹೆಂಗೆ. ಏ ಮಾದೇಶ ಬಾಪ, ನೀ ಕುಡಿಯಕ್ಕೆ ಅಂತೀಯ? ಬಾರೋ ಕುಡಿತೀನಿ ಬಾ. ಬರ್ತೀನಿ ಕುಡಿ.